ಹಾಯ್ ಗಾಯ್ಸ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾನು ಫ್ರಿಡ್ಜ್ ಆರ್ಗನೈಸೇಷನ್ ಮತ್ತು ಡೀಪ್ ಕ್ಲೀನಿಂಗ್ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನನ್ನ ಫ್ರಿಡ್ಜು ತುಂಬಾ ಮೆಸ್ ಆಗೋಗಿತ್ತು, ಕ್ಲೀನ್ ಮಾಡಿ ತುಂಬ ದಿನ ಆಗೋಗಿತ್ತು. ಸೊ ಹಾಗಾಗಿ ಇವತ್ತು ಕ್ಲೀನ್ ಮಾಡೋಣ ಅಂತ ಹೇಳಿಬಿಟ್ಟು ಫಸ್ಟ್ ಫ್ರಿಡ್ಜಲ್ಲಿರುವಂತಹ ಎಲ್ಲ ವಸ್ತುಗಳನ್ನ ಫಸ್ಟ್ ಹೊರಗಿಡ್ತಾ ಇದ್ದೀನಿ. ಅದಾದಮೇಲೆ ಕ್ಲೀನ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ಸೊ ಇಟ್ಟಾದ್ಮೇಲ್ಗಡೆ ಒಂದು ಸೊಲ್ಯೂಷನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ವಾಟರ್ಗೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ವಿಮ್ ಲಿಕ್ವಿಡು ಮತ್ತು ಸೋಡಾ ಮತ್ತು ಸಾಲ್ಟ್ ಎರಡನ್ನು ಹಾಕಿ ಒಂದು ಮಿಕ್ಸ್ ಪ್ರಿಪೇರ್ ಮಾಡಿಕೊಂಡು ಆ ಸೊಲ್ಯೂಷನ್ನಿಂದ ಇಡೀ ಫ್ರಿಡ್ಜ್ನ ನಾನು ವೈಪ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹೀಗೆ ವೈಪ್ ಮಾಡ್ಕೊಳ್ಳೋದ್ರಿಂದ ಫ್ರಿಡ್ಜಲ್ಲಿ ಯಾವುದೇ ಥರ ಬ್ಯಾಡ್ ಸ್ಮೆಲ್ ಇರಲ್ಲ. ಆ್ಯಂಡ್ ನಾವು ಏನು ಫ್ರಿಡ್ಜ್ ಒಳಗಡೆ ಸೋರಿ ಅದು ಎಲ್ಲ ಗಲೀಜಾಗಿರುತ್ತೋ, ಆ ಸ್ಟ್ರೈನ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ನೀಟಾಗಿ ವೈಪ್ ಆಗುತ್ತೆ. ಸೊ ಈ ಥರ ಡೀಪ್ ಕ್ಲೀನ್ನ 1 ಮಂತಿಗೆ ಒಂದ್ಸಲಿ ಮಾಡಿಕೊಂಡ್ರೆ ಫ್ರಿಡ್ಜು ನಿಜವಾಗ್ಲೂ ಹೊಸದ ಥರ ಇರುತ್ತೆ. ಆ್ಯಂಡ್ ಅದನ್ನು ನೀಟಾಗಿ ಮೇಂಟೈನ್ ಮಾಡ್ಕೊಳ್ಬೋದು. ಅದಾದ್ಮೇಲ್ಗಡೆಯಿಂದ ಡ್ರೈ ಕ್ಲಾತಲ್ಲಿ ನಾನು ಒರೆಸ್ಕೊತಾ ಇದ್ದೀನಿ. ಆ ಟೈಮಲ್ಲಿ ನನ್ನ ಮಗಳು ಅಲ್ಲಿಟ್ಟಿರೋ ಟೊಮ್ಯಾಟೋನ ಎಲ್ಲ ತಿಂತಾ ಇದ್ದಾಳೆ ಆ್ಯಂಡ್ ಫ್ಲವರ್ಸ್ ಇಟ್ಟಿರೋದೆಲ್ಲ ಕಿತ್ತಾಕ್ತಾ ಇದ್ಲು. ಇನ್ನೇನು ಮಾಡೋಕ್ಕಾಗಲ್ಲ, ಮಕ್ಕಳಲ್ವಾ. ಓಕೆ, ಈಗ ಎಗ್ಗಲ್ಲಿ ಎಗ್ ಟ್ರೇ ಇಡ್ತಾ ಇದ್ದೀನಿ. ಈ ಥರ ಒಂದು ಏನಿದೆ ಪೇಪರು ಶೀಟ್ ಇದೆ, ಅದನ್ನು ನಾನು ಮೀಶೋದಲ್ಲಿ ತಗೊಂಡೆ. ಈ ಥರ ಇಡೋದ್ರಿಂದ ನಾವು ಈಸಿಯಾಗಿ ಡೀಪ್ ಕ್ಲೀನು ಮಾಡೋ ಅವಶ್ಯಕತೆನೇ ಇಲ್ಲ. ಅದು ಒಂದು ತೆಕ್ಕೊಂಡು ಡಸ್ಟ್ ಮಾಡ್ಕೊಂಡು ಮತ್ತೆ ಇಟ್ಕೊಂಡ್ಬಿಟ್ರೆ ಫ್ರಿಡ್ಜ್ ತುಂಬ ಚೆನ್ನಾಗಿರುತ್ತೆ. ಓಕೆ, ಇವಾಗ ನಾನು ಫ್ರಿಡ್ಜ್ ಒಳಗಡೆ ಹೆಂಗೆ ಇಟ್ಟಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಮೇಲ್ಗಡೆ ಫುಲ್ ಸೀಸ್ನಿಂಗ್ಸ್ ಇಟ್ಟಿದ್ದೀನಿ, ಎಗ್ ಟ್ರೇ ಇಟ್ಟಿದ್ದೀನಿ. ಸೊ ಕೆಳಗಡೆ ನಾನು ಮಯೋನೀಸ್ ಆಗಿರ್ಬೋದು ಅಥವಾ ಸಾಸ್ ಏನೇನು ಯೂಸ್ ಮಾಡ್ತೀನೋ ಅದೆಲ್ಲ ಒಂದು ಬಾಕ್ಸ್ ಒಳಗಡೆ ಮಾಡೋದ್ರಿಂದ ಸಡನ್ನಾಗಿ ತೊಗೊಂಡು ಮತ್ತೆ ಅಲ್ಲಿಗೆ ಹಾಕ್ಕೊಳ್ಬೋದು. ಈ ಜೀನಿ ಸಿರ್ಲಾಕ್ ಎಲ್ಲನೂ ನಾನು ಫ್ರಿಡ್ಜಲ್ಲೇ ಇಟ್ಕೊತೀನಿ, ಸೊ ದ್ಯಾಟ್ ಅದೊಂಥರ ಇನ್ನೂ ಫ್ರೆಶ್ನೆಸ್ ಹಾಗೇ ಇರುತ್ತೆ ಅಂತ. ಆ್ಯಂಡ್ ವೆಜಿಟೇಬಲ್ಸ್ ನಾನು ಸುಮ್ಮನೆ ತೊಗೊಂಡು ಬಂದು ಡಂಪ್ ಮಾಡ್ಕೊಳ್ಳಲ್ಲ. ನನಗೆ ಅವತ್ತಿನ ದಿನಕ್ಕೆ ಏನು ಬೇಕೋ ಆ ವೆಜಿಟೇಬಲ್ಸ್ ಮಾತ್ರ ತೊಗೊಳ್ಳೋದು. ಬರೀ ಸೊಪ್ಪು ಅಥವಾ ಹೂವು, ಹಣ್ಣು ಆ್ಯಂಡ್ ಹಾಲು ಏನು ಇರುತ್ತೆ ಅಷ್ಟು ಮಾತ್ರ ನಾನು ಫ್ರಿಡ್ಜಲ್ಲಿ ಇಡೋದು. ನನಗೇನೋ ಫ್ರಿಡ್ಜಲ್ಲಿ ತುಂಬ ಥಿಂಗ್ಸ್ಗಳನ್ನ ಡಂಪ್ ಮಾಡಿ ಇಡೋದು ನನಗೇನೋ ಇಷ್ಟ ಆಗಲ್ಲ. ಸೊ ಹಾಲು, ಮೊಸರು ಅಂಥದ್ದನ್ನು ಮಾತ್ರ ನಾನು ಯೂಶ್ವಲಿ ಫ್ರಿಡ್ಜಲ್ಲಿ ಇಡ್ತೀನಿ, ಹೂವು ಈ ಥರದ್ದೆಲ್ಲ. ಸೊ ನಾನು ತುಂಬ ಜಾಸ್ತಿ ಥಿಂಗ್ಸ್ಗಳನ್ನ ನಾನು ಫ್ರಿಡ್ಜಲ್ಲಿ ಇಡಲ್ಲ ಆ್ಯಕ್ಚುಲಿ. ನಾವು ನನಗೆ ಫ್ರೆಶ್ ಆಗೇ ಇಟ್ಕೊಂಡು ತಿನ್ನೋದೇ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ನನ್ನ ಮೇಲ್ಗಡೆ ಇರೋಂಥ ಫ್ರೀಝರಲ್ಲಿ ಕಂಪ್ಲೀಟ್ ಎಲ್ಲ ತರಹ ಕಾಳುಗಳನ್ನ ಇಟ್ಟಿದ್ದೀನಿ. ಸೊ ದಟ್ ಹೊರಗಡೆ ಇಟ್ಕೊಂಡ್ರೆ ತುಂಬ ಬೇಗ ಹುಳ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಫ್ರಿಡ್ಜ್ ಒಳಗಡೆ ಎಲ್ಲ ರೀತಿಯ ಕಾಳುಗಳನ್ನ ನಾನು ಡಂಪ್ ಮಾಡಿದ್ದೀನಿ ಮೇಲ್ಗಡೆ ಈ ಫ್ರೀಝರಲ್ಲಿ. ಸೊ ಇಷ್ಟೇ ನನ್ನ ಡೀಪ್ ಕ್ಲೀನಿಂಗ್ ಆಗಿತ್ತು. ಸೊ ಎವ್ರಿ ಮಂತ್ ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಫ್ರಿಡ್ಜ್ ಕೂಡ ತುಂಬ ನೀಟಾಗಿರುತ್ತೆ. ಐ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಆ್ಯಂಡ್ ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.